ಬನ್ನಿ ಬಾಹು ಬನ್ನಿ ಎಲ್ಲಿಗೆ ನಮ್ಮ ತಂದೆ ಕಟ್ಸಿರೋ ಹಳೆ ಪಂಚಾಯಿತಿ ಮನೆಗೆ ಏನ್ ಹೇಳ್ತಿದ್ರಿ ದಣಿ ನಿಮ್ಮ ಪಾಲೆ ನಾವು ಸತ್ತೋಬಿಟ್ವಾ ಭಿಕ್ಷುಕರಿರೋ ಆ ಹಳೆ ಪಂಚಾಯಿತಿ ಮನೆಯಲ್ಲಿ ನೀವಿರದ ದಣಿ ಬೇಡ ದಣಿ ನನ್ನ ಹೊಸ ಮನೆ ಐತೆ ನೀವು ಬಂದು ಅಲ್ಲಿರಿ ದಣಿ ಕೇಸ್ ತೀರ್ಮಾನ ಆಗೋವರೆಗೂ ನೀವು ನಮ್ಮನೇಲಿ ಇರಿ ದಣಿ ನೀವು ನನ್ನ ಮೇಲೆ ಇಟ್ಟಿರೋ ಅಭಿಮಾನಕ್ಕೆ ಚಿರಋಣಿ ನೋಡಿ ನಾನು ಎಲ್ಲಿರಬೇಕು ಅಂತ ಅನ್ಕೊಂಡಿದ್ದೀನೋ ದಯವಿಟ್ಟು ಅಲ್ಲಿರಕ್ಕೆ ಅವಕಾಶ ಮಾಡ್ಕೊಡಿ ವಾಣಿ ಬಾ ಹೋಗೋಣ ನಾನು ಬರೋದಿಲ್ಲ ವಾಣಿ ಯಾಕಮ್ಮ ಹೀಗೆ ಹೇಳ್ತಿದ್ದೀಯಾ ಆ ಹಾಳು ಮನೆಯಲ್ಲಿ ಇದ್ದು ನನ್ನ ಮಗುಗೆ ಜನ್ಮ ಕೊಡಬೇಕೆಂದ್ರೆ ನಾನು ಅಷ್ಟೊಂದು ಗತಿ ಕೆಟ್ಟವಳು ಅಲ್ಲರಿ ನಾನು ನಾನೊಬ್ಬ ಶ್ರೀಮಂತ ಅಣ್ಣನ ತಂಗಿ ವಾಣಿ ನೋಡಿ ನಿಜವಾಗ್ಲೂ ನಿಮಗೆ ನನ್ನ ಮೇಲೆ ಪ್ರೀತಿ ಇದ್ರೆ ಇಷ್ಟು ದಿವಸ ನಿಮ್ಮ ಸ್ವಾಭಿಮಾನಕ್ಕೆ ನಾನು ಬೆಲೆ ಕೊಟ್ಟ ಹಾಗೆ ಇವತ್ತು ನೀವು ನನ್ನ ಸ್ವಾಭಿಮಾನಕ್ಕೆ ಬೆಲೆ ಕೊಡಬೇಕು ಅಂದ್ರೆ ಯಾರ ಮನೆಗೂ ಹೋಗೋದು ಬೇಡ ನಿನ್ನ ತವರ ಮನೆಗೆ ಹೋಗಬೇಕು ಅಂತನಾ ಹೌದು ನಿನ್ನ ಸ್ವಾಭಿಮಾನದ ಕರೆಗೆ ಬೆಲೆ ಕೊಟ್ಟು ನಾವು ನಿನ್ನ ತವರ ಮನೆಗೆ ಹೋದ್ರೆ ಅಲ್ಲಿ ನಮಗೆ ಸ್ವಾಗತ ಸಿಗುತ್ತೆ ತಿಳ್ಕೊಂಡಿದ್ದೀಯಾ ಕೆಟ್ಟ ಬಂದಿದೀವಿ ಅಂತ ಹಾಸ್ಯ ಮಾಡಿ ಅವಮಾನ ಮಾಡ್ತಾರೆ ವಾಣಿ ಟ್ರೈ ಟು ಅಂಡರ್ಸ್ಟ್ಯಾಂಡ್ ನಮ್ಮ ಅಣ್ಣ ಅತ್ತಿಗೆ ಅಂತವರಲ್ಲ ರೀ ನಾನು ಹೇಳಿದಾಗೆ ಕೇಳ್ತಾರೆ ಅವರು ನೋಡಿ ನಮಗೆ ಊರ್ ಸಹವಾಸನೇ ಬೇಡ ಬನ್ನಿ ಮೊದಲು ಇಲ್ಲಿಂದ ಹೊರಟೋಗೋಣ ಬೇಕಾದ್ರೆ ನನ್ನ ಹೆಸರಿನಲ್ಲಿರೋ ಪ್ರಾಪರ್ಟಿನೆಲ್ಲ ನಿಮ್ಮ ಹೆಸರಿಗೆ ಬರೆಸ್ಬಿಡ್ತೀನಿ ನನ್ನ ಪರೀಕ್ಷೆ ಮಾಡ್ತಾ ಇದೀಯಾ ಇಲ್ಲ ನೀನು ನನ್ನ ಅವಮಾನ ಮಾಡ್ತಾ ಇದೀಯಾ ಎರಡೂ ಅಲ್ಲ ರೀ ನಿಮಗೆ ಬಂದಿರೋ ಕಷ್ಟಕ್ಕೆ ನನ್ನ ತವರ ಮನೆಯಿಂದ ಸಹಾಯ ಮಾಡಿಸ್ತಿದ್ದೀನಿ ಅಂತ ತಿಳ್ಕೊಳ್ಳಿ ಸಹಾಯ ನೀ ನನಗೆ ಮಾಡೋ ಸಹಾಯ ಸಮುದ್ರಕ್ಕೆ ಮಳೆ ಬಿದ್ದ ಹಾಗೆ ಅಷ್ಟೇ ಅಲ್ಲ ನೀ ನನ್ನ ಹೆಸರಿಗೆ ಬರಿಯೋ ನಿನ್ನ ಪ್ರಾಪರ್ಟಿ ಬೆಲೆ ನನ್ನ ಪ್ರೀತಿಸುವ ಜನಗಳು ಪ್ರೀತಿಯಿಂದ ಕೂಗುವ ಧಣಿಯನ್ನು ಎರಡು ಅಕ್ಷರದಲ್ಲಿ ಎರಡನೇ ಅಕ್ಷರಕ್ಕೆ ಸಮ ಅಂದ್ರೆ ನೀವು ನನ್ನ ತವರ ಮನೆಗೆ ಬರೋದಿಲ್ವಾ ಹಾಗಿದ್ಮೇಲೆ ನೀವು ಹೇಳಿದ ಮನೆಯಲ್ಲಿ ನಾನು ಇರೋದಿಲ್ಲ ಗುಡ್ ಬೈ ನಿನ್ನ ಒಳ್ಳೇದು ಹೇಳ್ತಾ ಇದ್ದೀನಿ ಹೆಣ್ಣಿಗೆ ತವರ ಮನೆ ಅನ್ನೋದು ನೆನಪಾಗಿರ್ಬೇಕೆ ಹೊರತು ಆಶ್ರಯ ಆಗ್ಬಾರ್ದು ವಾಣಿ ಗೋಪಿ ಹೇಳೋ ಮಾತು ನಿಜಮ್ಮ ದಯವಿಟ್ಟು ಹೋಗ್ಬಿಡಮ್ಮ ಯಾರ ಬುದ್ಧಿವಾದನೂ ನನಗೆ ಬೇಕಾಗಿಲ್ಲ ಏಯ್ ಬಿಡು ನನ್ನ ಯವ್ವಾ ವಾಣಿ ರಾಣಿ ದಣಿಯವ್ರ ಬುದ್ಧಿ ಹೇಳ್ದಾಗೆ ನಾನ್ ಬುದ್ಧಿ ಹೇಳ್ತೀನಿ ಅಂತ ನನ್ನ ಎಪ್ ತಿಳ್ಕಬೇಡ ನೀನು ನನ್ನ ಮಗಳಿದ್ದಂಗೆ ಈ ಪರಿಸ್ಥಿತಿಲಿ ನೀನು ಬಸ್ನ ಪ್ರಯಾಣ ಮಾಡ್ಬಿಟ್ಟು ನಿಮ್ಮಣ್ಣನ್ ತೂಕನ ಕಳಿಬೇಡ ಕಣವ್ವ ನಂದೇ ಪಾರಿ ನಿಂದು ಡಸ್ಟ್ ಪಿನ್ ಕಾರ್ ಐತೆ ಕೊಂತ್ಕೋ ಕಾರವ್ವ ಕುಂತ್ಕೋ ವಾಣಿ ಸಮಾಧಾನ ಮಾಡ್ತೀನಿ ಸಮಾಧಾನ ಮಾಡ್ತೀನಿ ನಿಮ್ ಗಂಡ ಇಷ್ಟೊಂದು ಹಠವಾದಿ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ನೀನೇನು ಯೋಚನೆ ಮಾಡ ಸ್ವಲ್ಪ ದಿನ ಕಳೆದ್ರೆ ಎಲ್ಲ ಸರಿ ಹೋಗುತ್ತೆ ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ ಯಾವಾಗ್ಲೂ ಮೌನವಾಗಿ ಇರ್ತೀಯಲ್ಲೇ ಇನ್ನೇನ್ ಮಾಡ್ಬೇಕಿತ್ತು ಏನಾದ್ರೂ ಮಾತಾಡೆ ಮಾತಾಡೋಕೆ ಏನಿದೆ ವಾಣಿ ಇಷ್ಟಕ್ಕೂ ಹೀಗಲ್ಲ ಹಾಗೆ ಅಂತ ಮಾತಾಡೋದಿಕ್ಕೆ ಹಕ್ಕಿದೆ ನಂಗೆ ಮೇಲಾಗಿ ನಿನ್ಗಿಂತ ಜಾಣೆ ಅಲ್ಲ ನಾನು ನೀನು ನಿಮ್ಮ ಅಣ್ಣ ಹೇಳ್ದಂಗೆ ಕೇಳೋ ಈ ಮನೆ ಸೊಸೆ ನಾನು ಸೌಭಾಗ್ಯ ನೀನ್ ಇಷ್ಟು ಬೇಗ ಬದಲಾಗ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಅಣ್ಣ ನಮ್ಮವನಾದ್ರೂ ಅತ್ತಿಗೆ ನಮ್ಮೋಳಲ್ಲ ಅನ್ನೋ ಮಾತನ್ನ ನೀನ್ ಇವತ್ ನಿಜ ಮಾಡ್ಬಿಟ್ಟೆ ನಾನು ಏನ್ ಮಾಡ್ದೆ ಅಂತ ಹೀಗ್ ಮಾತಾಡ್ತಾ ಇದ್ದೀರಾ ನೊಂದು ಬಂದಿರೋ ನನ್ನ ತಂಗಿ ಜೊತೆ ಪ್ರೀತಿಯಿಂದ ಮಾತಾಡ್ಕೊಂಡು ಸಮಾಧಾನ ಹೇಳದೆ ಚುಚ್ಚೋ ರೀತಿಯಿಂದ ಮಾತಾಡಿ ಆಗಿರೋ ಗಾಯದ ಮೇಲೆ ಇನ್ನಷ್ಟು ಉಪ್ಸುರಿತಾ ಇದೀಯಾ ಉಪ್ಸುರಿತಾ ಇರೋದು ನಾನಲ್ಲ ರೀ ನೀವು
ದುರಹಂಕಾರದಿಂದ ಬಾಳನೆ ಹೋಳ್ ಮಾಡ್ಕೊಂಡು ಬಂದು ಗೋಳಾಗ್ತಿರೋ ಗೆಳತಿ ಬಗ್ಗೆ ಸಂತಾಪ ಪಡ್ತಿರೋಳು ನಾನು. ಮಾಡಬಾರ್ದಂತ ತಪ್ಪ ಮಾಡ್ ಬಂದಿರೋ ನಿಮ್ ತಂಗಿಗೆ ತಿದ್ದಿ ಬುದ್ಧಿ ಹೇಳಿ ಗಂಡನ ಮನೆ ಕಳಿಸ್ಕೊಡ್ದೆ ಆಶ್ರಯ ಕೊಟ್ಟು ಗಂಡ ಹೆಂಡತಿನ ಬೇರ್ಪಡಿಸ್ತಿರೋರು ನೀವು. ಸಾಯೋವರೆಗೂ ಸುಖ ದುಃಖದಲ್ಲಿ ಸಮಭಾಗಿಯಾಗಿರ್ತೀನಿ ಅಂತ ಸಪ್ತಪದಿ ತುಳಿದು ಗಂಡನಿಗೆ ಕಷ್ಟ ಬಂದ ತಕ್ಷಣ ತವ್ರ ಮನೆಗೆ ಬರೋ ಹೆಣ್ಣು ನಿಜವಾದ ಗರ್ತಿ ಅಲ್ಲ ರೀ, ಅವಳು ಸ್ವಾರ್ಥಿ. ನಾಳೆ ದಿನ ಹಳೆ ಬರಹ ಕೆಟ್ಟದಾಗಿ ನಿಮ್ ಶ್ರೀಮಂತಿಗೆ ಹೊರಟೋಯ್ತು ಅಂತ ಇಟ್ಕೊಳ್ಳಿ, ಆಗ ನಾನು ನನ್ನ ತವ್ರ ಮನೆಗೆ ಹೊರಟೋಗ್ಬೋದಾ? ಸೀತೆ ದ್ರೌಪದಿಯವ್ರಿಗಿಂತಲೂ ದೊಡ್ಡ ರಾಣಿನ ನಿಮ್ ತಂಗಿ, ನಾವ್ಯಾಕ್ ವನವಾಸ ಮಾಡ್ಬೇಕು ಅಂತ ಅವರು ನಿಮ್ ತಂಗಿ ತರ ತವ್ರ ಮನೆಗೆ ಹೊರಟೋಗಿದ್ರ? ಗಂಡನೇ ದೇವ್ರು, ಅವ್ರ ಸನ್ನಿಧಾನವೇ ಸ್ವರ್ಗ ಅಂತ ತಿಳ್ಕೊಂಡು ಪೂರ್ತಿ ತುಂಬಿ ಅವ್ರ ಪಾಲಿಗೆ ಧೈರ್ಯ ಲಕ್ಷ್ಮಿಗಳಾದ್ರು, ತಮ್ಮ ಮುತ್ತೈದೆ ತನಕ್ಕೆ ಮುಕ್ತಿ ಪಡ್ಕೊಂಡ್ರು. ನೋಡಿ, ನಾನ್ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಪರಿಣಾಮ ಕೆಡ್ತಾಗ್ದೇ ಇರ್ಲಿ ಅಂತ ನಾನ್ ಕೊಡ್ತಾರೆ ಎಚ್ಚರಿಕೆ. ಸೌಭಾಗ್ಯ, ನೀನ್ ಹೇಳ್ದಾಗೆ ನನ್ ತಂಗಿನ ಸುಖವಾಗಿ ಬೆಳೆಸಿದ್ನೆ ವಿನಃ ಹೇಗ್ ಬಾಳ್ಬೇಕು ಅಂತ ಹೇಳ್ಕೊಡ್ಲಿಲ್ಲ, ತಪ್ಪೆಲ್ಲ ನಂದೇ. ಐ'ಮ್ ಸಾರಿ. ಇನ್ಮೇಲಾದ್ರೂ ವಾಣಿನ ಸ್ವಲ್ಪ ಪ್ರೀತಿಯಿಂದ ನೋಡು. ಆಯ್ತು ರೀ.